ಮಹಾ ಮಳೆಯಿಂದ ತತ್ತರಿಸಿದೆ. ಸತತ ಮಳೆಯಿಂದ ಬೆಂಗಳೂರು ಗಡಗಡ ಅಂತ ನಡುಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ನಾಯಕರು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಮಾಡಿದ್ರು. ಮಳೆ ಹಾನಿ ಪರಿಶೀಲನೆ ನಡೆಸುತ್ತಿದ್ದ ಬಿಜೆಪಿ ರಾಜಾಜಿನಗರ, ಶಿವಾಜಿನಗರ, ಹೀಗೆ ನಗರದ ವಿವಿಧ ಕಡೆ ಬಿಜೆಪಿಯ ನಾಯಕರು ಪರಿಶೀಲನೆಯನ್ನ ನಡೆಸ್ತಾ ಇದ್ರು. ಹಾಗೇನೆ ಮಳೆ ಹಾನಿ ಪರಿಶೀಲನೆಯಿಂದಾಗಿ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಇನ್ನು ಈಶ್ವರಪ್ಪ ಸೇರಿದಂತೆ ಕೆಲ ನಾಯಕರು ಬೈಕ್ ಏರಿ ಬಂದರು, ಆದರೆ ಬೈಕ್ ಸವಾರಿ ವೇಳೆ ಹೆಲ್ಮೆಟ್ ಧರಿಸದೇ ನಿಯಮವನ್ನು ಉಲ್ಲಂಘಿಸಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ನಾಯಕರಿಂದ ಮಳೆ ಹಾನಿ ವೀಕ್ಷಣೆ ಮಾಡಲಾಯಿತು. ಶವ ತೆಗೆದುಕೊಂಡು ಹೋಗಲು ಅಡ್ಡಿಯಾದ ಮಳೆ ಹಾನಿ ವೀಕ್ಷಣೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಟ್ರಾಫಿಕ್ ಜಾಮ್ ಆಗಿದ್ದ ಕಾರಣಕ್ಕಾಗಿ ಆ ಶವವನ್ನು ತೆಗೆದುಕೊಂಡು ಹೋಗೋದಕ್ಕೆ ಅಡ್ಡಿಯಾಯಿತು. ಬಿಜೆಪಿ ನಾಯಕರಿಂದ ಮಳೆ ಹಾನಿ ವೀಕ್ಷಣೆ ಸಾಕಷ್ಟು ಟ್ರಾಫಿಕ್ ಜಾಮ್ಗೂ ಕಾರಣವಾಗಿದೆ. ಚನ್ನಪಟ್ಟಣಕ್ಕೆ ಬಿಎಂಟಿಸಿ ನೌಕರನ ಶವವನ್ನು ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಕೊನೆಗೆ ಕುಟುಂಬಸ್ಥರ ಮನವಿಯ ಮೇರೆಗೆ ಬಸ್ನ ಸಾಗಲು ಅವಕಾಶವನ್ನು ಮಾಡಿಕೊಡಲಾಗ್ತು.